సర్ప జనులెల్ల నెల నెల సరస భక్షములు వృక్షముల మొదల సర్పంబుల కట్ట సర్పంబులు నుమును సర్పాంత కొడు జంపకుండన్ బ్రతి మాసమును ధమభాగ భక్షంబులు ఆ పక్షి రాజనకి విషవీర్య దుర్మదా వీర్య దుర్మధావిష్ండ కుని పాల పరియాణి బలి ఖగేంద్రుండు కోపించి వీని తలలు సీరి చండాడి భోగం భుజించి వైచి ప్రాణ వచ్చదం భట్టి అనుచు ఇన్ శ్రీ శ్రీకృష్ణను ಆ ಕಾಳಿಂಗ ಸರ್ಪದ ಹೆಡೆಯ ಮೇಲೆ ನಾಟ್ಯವಾಡಿ ಅದರ ಅಹಂಕಾರವನ್ನು ತಗ್ಗಿಸಿ ಅದನ್ನು ಆ ಯಮುನಾ ನದಿಯ ಹೃದಯದಿಂದ ಹೊರಗೆ ಕಳುಹಿಸಿದ ಆಗ ಆ ಯಮುನಾ ನದಿಯ ಜಲಗಳು ಅಮೃತದಂತೆ ಶುಭ್ರವಾಯಿತು ಎಲ್ಲರಿಗೂ ನೆಮ್ಮದಿ ಉಂಟಾಯಿತು ಆಗ ಇದನ್ನೆಲ್ಲ ಕೇಳಿದಂತಹ ಪರೀಕ್ಷಿತ್ತು ಮುನೀಂದ್ರನಾದಂತಹ ಶುಕಮಹರ್ಷಿಯನ್ನು ಪ್ರಶ್ನೆ ಮಾಡ್ತಾನೆ ಏನಿದು ಕಾಳಿಯ ಇಲ್ಲಿಗೆ ಯಾಕೆ ಬಂದ ಅವನ ಪೂರ್ವ ಕಥೆ ಏನು ಅಂತ ಕೇಳ್ತಾನೆ ಅಣಿ ನವಿನಿ ಮುನೀಂದ್ರ ಏಮಿ ಕಾರಣಂಬುನ ಕಾಳಿಯುಡು ಭುಜಗ ನಿವಾಸಂಬೈನ ರಮಣಕ ದ್ವೀಪಂಬು ವಿಚೇ ನ ತಂಡೊಕ್ಕರುಂಡುನು ಗರುಡುನು ಕೇಮಿ ತಪ್ಪುದಲಂಚೆ ನನಿ ನರವರುಂಡಡಿಗಿನ ಮುರಿವರುಂಡಿಟ್ಲನಿಯೇ ಆಗ ಮಹರ್ಷಿಗಳನ್ನ ಕೇಳ್ತಾ ಇದ್ದಾನೆ ಪರೀಕ್ಷಿತ್ ಮಹಾರಾಜ ಯಾಕೆ ಈ ರೀತಿ ಆಯ್ತು ಹಾವುಗಳಿಗೆ ನಿವಾಸ ಆ ರಮಣಕ ದ್ವೀಪ ಅಂತಹದ್ದು ಆ ರಮಣಕ ದ್ವೀಪವನ್ನ ಕಾಳಿಯ ಯಾಕೆ ಬಿಟ್ಬಿಟ್ಟು ಅಲ್ಲಿಂದ ಹೊರಟ ಬಿಟ್ಟ ಆ ಅವನಿಗೂ ಗರುತ್ಮಂತನಿಗೂ ಏನು ಅಲ್ಲಿ ಒಂದು ದ್ವೇಷ ಬಂತು ಏನು ಮಾಡ್ದ ಅವನು ಗರುತ್ಮಂತನಿಗೆ ಕಾಳಿಯ ಯಾಕೆ ಅಲ್ಲಿಂದ ಹೊರಟ ಇವ್ನು ಅನ್ನೋತಕ್ಕಂತಹ ಪ್ರಶ್ನೆಯನ್ನ ಕೇಳ್ದ ಸ್ವಲ್ಪ ಬೀರುವ ಲೈನ ಜನುಲೆಲ್ಲ ಅಂದರೆ ಹಿಂದೆ ಹಾವುಗಳು ಕಂಡ್ರೆ ಹಾವು ಕಂಡ್ರೆ ಹರ ನಡಗದ ಅಂತ ಹಾವು ಕಂಡ್ರೆ ಯಾರಿಗೆ ಭಯ ಆಗಲ್ಲ ಅದರಿಂದ ಸರ್ಪ ಬೀರುಗಳಾದಂತಹ ಅಂದರೆ ಹಾವುಗಳು ಅಂದರೆ ಭಯ ಇರ್ತಕ್ಕಂಥ ಜನರೆಲ್ಲ ಏನು ಮಾಡ್ತಾ ಇದ್ರು ನೆಲ ಅಂತಂದ್ರೆ ಪ್ರತಿ ತಿಂಗಳು ಕೂಡ ಸರಸ ಮುಲ ವೃಕ್ಷ ಮುಲ ಮೊದಲ ಸರ್ಪಂಬುಲಕ್ಕೂ ಬೆಟ್ಟ ಒಳ್ಳೊಳ್ಳೆ ಸಿಹಿಯಾದ ಭಕ್ಷ್ಯಗಳು ಎಷ್ಟೊಂದು ಮಧುರವಾದ ಪದಾರ್ಥಗಳನ್ನೆಲ್ಲ ಆ ಹಾವುಗಳಿಗೆ ನೈವೇದ್ಯವಾಗಿ ಮರಗಿಡಗಳ ಥರ ಇಟ್ಟು ಬಿಡ್ತಾಯಿದ್ರು ಇದ್ರು ಇಟ್ಟುಬಿಟ್ಟು ಪ್ರಾರ್ಥನೆ ಮಾಡಿಕೊಂಡು ಇಟ್ಟು ಹೋಗ್ತಾ ಇದ್ರು ಸರ್ಪಂಬುಲನು ಮುನು ಸರ್ಪಾಂತ ಕೂಡ ದಮುನ್ ಜಂಪಕೊಂಡ ಪ್ರತಿ ಮಾಸ ಮುನು ದಮ ಭಾಗ ಭಕ್ಷಂಬುಲ ಪಕ್ಷಿ ರಾಜನ ಕಿಚ್ಚಿ ಬ್ರದುಕು ಚುಂಡ ಸರ್ಪಗಳ ಭಯ ಜನರಿಗೆ ಆ ಸರ್ಪಗಳಿಗೆ ಸರ್ಪಾಂತಕನಾದಂಥ ಗರುತ್ಮಂತನ ಭಯ ಆದ್ದರಿಂದ ಅವರು ಅವು ಆ ಹಾವುಗಳೆಲ್ಲ ಏನು ಮಾಡ್ತಿದ್ರು ತಮ್ಮ ಭಾಗಕ್ಕೆ ಜನರಿಟ್ಟಂತಹ ಮಧುರ ಪದಾರ್ಥಗಳನ್ನೆಲ್ಲ ತಮ್ಮನ್ನ ಸಾಯಿಸದೇ ಇರಲಿ ಗರುತ್ಮಂತ ಅನ್ನೋದಕ್ಕೋಸ್ಕರ ತಮ್ಮ ಭಾಗಕ್ಕೆ ಬಂದಂಥ ಭಕ್ಷಿಗಳನ್ನೆಲ್ಲ ಆ ಪಕ್ಷಿ ರಾಜನಿಗೆ ಕೊಟ್ಟುಬಿಟ್ಟು ತಂದೆ ನಮ್ಮನ್ನು ಕಾಪಾಡು ಇದು ಇಡ್ತೀವಿ ನಮ್ಮನ್ನ ತಿನ್ಬೇಡ ಕೊಲ್ಲಬೇಡ ಅಂತ ಬೇಡ್ಕೊಳ್ತಾ ಇದ್ರು ಹೀಗಿರ್ಬೇಕಾದ್ರೆ ವಿಷ ವೀರ್ಯ ದುರ್ಮದಾವಿಸ್ಟುಂಡೈ ಕಾಳಿಯುಂಡೈ ಕುಲಾಂತ ನೀ ಪಾಲು ಅಪಹರಿಂಚಿ ಆಕ ಏನ್ ಮಾಡ್ದ ಹೀಗಿರ್ಬೇಕಾದ್ರೆ ತನ್ನಗಿರತಕ್ಕಂಥ ವಿಷದ ವೀರ್ಯದಿಂದ ಅಹಂಕಾರ ದುರ್ಮದಾವಿಷ್ಟುಂಡೈ ದುರಹಂಕಾರ ಬಂದ್ಬಿಟ್ಟಿತ್ತು ಅವನಿಗೆ ಯಾರಿಗಾದರೂ ಆಗಲೇ ಹಾಗೆ ತಮಗಿರತಕ್ಕಂಥ ಸಿರಿಯಿಂದ ಅಹಂಕಾರವೇ ಬರೋದು ಸರ್ಪಗಳಿಗೆ ಸಿರಿ ಅವುಗಳ ಬಲ ಅಂದರೆ ವಿಷ ತನ್ನಲ್ಲಿರ್ತಕ್ಕಂತಹ ಕ್ರೂರ ಜ್ವಾಲಾ ಸಹಿತವಾದಂಥ ವಿಷದ ದರ್ಪದಿಂದ ಆ ದುರಹಂಕಾರಿಯಾದಂಥ ಕಾಳಿಯ ಏನು ಮಾಡ್ದ ಅಹಿಕುಲಾಂತಕುನಿ ಪಾಲಪರಿಚಿ ಅಹಿ ಕುಲಾಂತಕನಾದ ಅಂದರೆ ಸರ್ಪಭೋಜಿಯಾದಂತಹ ಅಂದರೆ ಹಾವುಗಳನ್ನು ತಿಂದು ಹಾಕ್ತಕ್ಕಂಥ ಹಾವುಗಳ ವೈರಿಯಾದಂಥ ಗರುತ್ಮಂತನ ಪಾಲನ್ನು ಅಪಹರಿಸ್ಬಿಟ್ಟ ಆಕ ಅಲ್ಲಿಗೆ ನಿಲ್ದೆ ತನ್ನ ಪಾಲಿ ಬಲಿಭಾಗ ಮೆಲ್ಲಂದಿನಿನ ಆ ಮಿನಿ ಖಗೇಂದ್ರ ಕೋಪಿಂಚಿ ಓಹೋ ಈ ತನಗೆ ಇಡಬೇಕಾಗಿದ್ದಂತಹ ಬಲಿಭಾಗವನ್ನೆಲ್ಲ ಇವನು ಕಾಳಿಯ ತಿಂದು ಬಿಟ್ಟಿದ್ದಾನೆ ಅನ್ನತಕ್ಕಂತಹ ಒಂದು ವಿಚಾರವನ್ನ ಖಗೇಂದ್ರನಾದಂಥ ಗುರುತ್ಮಂತನಿಗೆ ವಿಚಾರ ತಿಳಿದು ಬಂತು ಅದನ್ನ ಕೇಳಿ ಕೋಪಗೊಂಡಂತಹ ಅವನು ವೀಣಿ ತಲಲು ಸೀರಿ ಚೆಂಡಾಡಿ ಭೋಗಂಬು ಚಿಂಚಿ ವಹಿಚಿ ಪ್ರಾಣಮುಲಂಬಾಪಿ ವಚ್ಚದಂಬಟ್ಟಿಯನು ಚೂ ನನಗೆ ಇಟ್ಟಿದ್ದಂಥ ಭಕ್ಷ್ಯಭೋಜಗಳನ್ನು ಈ ಕಳೆಯ ತಿಂದಿದ್ದಾನ ಇವನ ತಲೆಗಳಿದೆಯಲ್ಲ ಸಾವಿರ ಹೆಡೆಗಳು ಅದನ್ನೆಲ್ಲ ಸೀಡಿಸಿ ಸೀಲಿ ಚೆಂಡಾಡಿ ಅವನ ಪಣ ಮಣಗಳನ್ನೆಲ್ಲ ಚಿಂಚಿ ವಹಿಚಿ ಅದನ್ನು ಛಿದ್ರಗೊಳಿಸಿಬಿಟ್ಟು ಅವನ ಪ್ರಾಣಗಳನ್ನು ತೆಗೆದುಬಿಟ್ಟು బర్తీని అంత హరట అక్షణ కనక సన్నిభ పక్షయుద్భూత ఘోర పవమాన మహావిక్షేపకం పితనేక చోణీధరేంద్రుడంచ గరుడు వచే గరుడు ಪಕ್ಷೀಣ ಕನಕ ಸನ್ನಿಭ ಪಕ್ಷಿಗೂ ಬಂಗಾರು ಬಣ್ಣದಿಂದ ವರ್ಣದಿಂದ ಮೆರೆದು ಹೋಗ್ತಾ ಇದೆ ಅವನ ಪಕ್ಷಗಳು ಫಳ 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 ಅಂತ ಇರತಕ್ಕಂತಹ ಅವನ ತನ್ನ ಆ ಗರುತ್ ಮಂತ ತನ್ನ ರೆಕ್ಕೆಗಳ ಅವನು ಹಾರ್ಕೊಂಡು ಬರ್ತಾ ಇದ್ರೆ ಅವನ ರೆಕ್ಕೆ ಬೀಸೋ ಒಂದು ಇದಕ್ಕೆ ಹುಟ್ಟಿರತಕ್ಕಂಥ ಘೋರ ಪವಮಾನ ಒಳ್ಳೆ ಬಿರುಗಾಳಿ ಬೀಸಿದಷ್ಟು ವೇಗವಾದಂತಹ ಗಾಳಿ ಬರ್ತಾ ಇದೆ ಅವನ ಅರಕ್ಕೆಗಳ ಒಂದು ಹಾರುವಿಕೆ ಉಂಟಾಗತಕ್ಕಂತಹ ಅರಕ್ಕೆಗಳ ಅಲುಗಾಟಕ್ಕೇ ದೊಡ್ಡ ಬಿರು ಗಾಳಿಯ ರೀತಿಯಲ್ಲಿ ಗಾಳಿ ಹೇಳ್ತಾ ಇದೆ ಅದರಿಂದ ಏನಾಗ್ತಾ ಇದೆ ಆ ಗಾಳಿಗೆ ಘೋರ ಪವಮಾನ ಮಹಾ ವಿಕ್ಷೇಪ ಕಂಪಿತಾನೇಕ ಅನೇಕ ಕ್ಷೂಣೀಧರೇಂದ್ರಡಂಗುಜು ಕ್ಷೋಣೀಧರ ಭೂಧರ ಮಹೀಧರ ಅಂದರೆ ಬೆಟ್ಟಗಳು ಆ ಭೂಮಿಯ ಸಮತೋಲನವನ್ನು ಕಾಪಾಡಲಿಕ್ಕಿರತಕ್ಕಂತಹ ಪರ್ವತಗಳು ಆ ಪರ್ವತಗಳು ಕಂಪಿಸಿ ಹೋಗ್ತಾ ಇದೆಯಂತೆ ಇವನ ಪಕ್ಷ ವಾತಕ್ಕೆ ಅಗುಚು ಗರುಡಂಡು ವಚ್ಚೆನ್ ಆ ಗರುಡ ತನ್ನ ವೈರಿಯಾದಂತಹ ತನಗೆ ಈ ಕ್ಷಣ ಕೋಪ ತನ್ನ ಭಾಗವನ್ನು ಅಪಹರಿಸಿ ಕೋಪ ತರಿಸಿರತಕ್ಕಂಥ ಕಾಡಿಯನ್ನು ಹುಡುಕೊಂಡು ಹೊರಟ ಬಂದ

್ರುಹಿ ಇಂದ್ರಗ್ರತ ಬಚ್ಚಿನ ಸರ್ಪವೈರಿಂಗನಿ ತನ್ನನ್ನು ಹುಡುಕುತ್ತಾ ಬಂದಂತ ಸರ್ಪವೈರಿ ಆದಂತ ಗರುತ್ನಂತ ಪಕ್ಷಿರಾಜನಾದಂಥ ಗರುಡನನ್ನ ಕಂಡು ವ್ರಾಲಕ ಹೆದರ್ಲಿಲ್ಲ ಇವನು ಇವನು ತನ್ನಲ್ಲಿದ್ದಂಥ ವಿಷದರ್ಪ ಇತ್ತು ಅವನಿಗೆ ವ್ರಾಲಕ ತಲೆ ಬಗ್ಗಿಸ್ಲಿಲ್ಲ ಅಥವಾ ಅಡಗಿಕೊಳ್ಳಿಲ್ಲ ಎಲ್ಲೂ ಬಿಲದಲ್ಲಿ ಹೋಗಿ ವ್ರಾಲಕ ಲೇಚಿ ಮಹಾಪಣಾವಳು ಬಿಚ್ಚಿ ತನಗಿದ್ದಂತಹ ಆ ಸಹಸ್ರ ಪಣಗಳನ್ನ ಅಂದರೆ ಆ ಸಹಸ್ರ ಹೆಡಗಳನ್ನ ಅಗಳವಾಗಿ ಬಿಚ್ಚಿ ದೃಗಂಚಲಂಬುಲ ನವೀನ ವಿಷಾಗ್ನಿ ಕಣಂಬುಲೋಲ್ಕಂಗ ದೃಗಂಚಲಮುಲ ಅವನ ಕಣ್ಣಿನ ಕೊನೆಗಳಲ್ಲಿ ವಿಷಾಗ್ನಿ ಕಣಗಳು ನವೀನ ವಿಷಾಗ್ನಿ ಅಂದರೆ ಒಳಗಿದ್ದಂಥ ಕೋಪ ಹೊರಕ್ಕೆ ಉಕ್ಕಿ ಬರ್ತಾ ಇದೆ ಕಣ್ಣಂಚಿನಿಂದ ನಂಚಿನಿಂದ ವಿಷಾಗ್ನಿ ಕಣಗಳು ಲೊಲ್ಕಂಗ ಅಂತಂದ್ರೆ ಸುರಿತಾ ಇವೆ ಹುಚ್ಚಳದ ಜಿಹ್ವಲು ಮಹೋದ್ದ ತಿಂದ್ರಿಪ್ಪುಚು ತನ್ನ ಉಗ್ರ ಉಗ್ರಜಿಹ್ವಲು ನಾಲ್ಗೆಗಳು ಎರಡೆರಡು ಜೋಡಿ ಜೋಡಿ ನಾಲ್ಗೆಗಳು ಬೇರೆ ಮಹೋದ್ದ ತಿಂದ್ರಿಪ್ಪುಚು ಆ ನಾಲ್ಗೆಗಳನ್ನು ಹಿಂಗೆ ಹೊರಕ್ಕೆ ಚಾಚಿ ತಿರುಗಿಸ್ತಾ ಉರ್ಪುಲಂದುಾಚಿಚ್ಚಗೆ ಹೆಂಗ ಅವನು ಬಿಡ್ತಾ ಇರ್ತಕ್ಕಂಥ ಬಸ್ ಅನ್ನತಕ್ಕಂಥ ಆ ಉಸಿರಲ್ಲಿ ಅಗ್ನಿ ಗಿಚ್ಚಿನಂತಹ ಅಗ್ನಿಜ್ವಾಲೆಗಳು ವಿಷ ಜ್ವಾಲೆಗಳು ಹೊರಹೊಮ್ಮತ ಇರಬೇಕಾದ್ರೆ ಪಾರಿಕರಿಚನ್ ವಿಹಗೇಂದ್ರ ಹೀಂದ್ರಡುಗ್ರತನ್ ಅವನ ನಿಶ್ವಾಸಗಳಿಂದ ಅನಲ ಜ್ವಾಲೆಗಳನ್ನ ಪ್ರಸರಿಸುತ್ತ ಮುಂದಕ್ಕೆ ಎಗರಿ ಆ ವಿಹಗೇಂದ್ರನಾದಂಥ ಗುರುತ್ಮಂತನ್ನ ಕಚ್ಚಿಬಿಟ್ಟ ಇವನು

ಕನಕರುಚುಲುಗಲುಗುತನ ಡಾರೆ ಕನ್ ಆ ಯಾವಾಗ ಆದ್ರೆ ಆ ಕಾಳಿಯ ಎಗರಿ ತನ್ನ ಕಚ್ಚಿದನು ಆ ಗರುತ್ಮಂತಿಗೆ ಗರುತ್ಮಂತನಿಗೆ ಕೋಪ ಉಕ್ಕಿ ಬಂತು ಕರಚಿನ ಭುಜಗಮು ರಧಮುಲು ವಿರುಗಂಗ ಆ ಕಾಳಿಯನ ಕಚ್ಚಿದಂತಹ ಕಾಳಿಯನ ದೌಡೆಗಳು ಮುರಿದು ಆ ರೀತಿಯಾಗಿ ವದಮುಲು ವದನಮುಲು ವಿಷಮು ವೆಡಲಂಗ ಅವನು ಕೊಟ್ಟಿ ಏಟಿಗೆ ಇವನ ಬಾಯಿ ಬಾಯಿಗಳಿಂದ ವಿಷ ರಕ್ತ ಎಲ್ಲ ಬಿಡಬೇಕು ಆ ರೀತಿ ಶಿರಮುಲ್ ಪರಿಯೊಳಗ ಪರಿಯೊಲುಗು ಆ ತಲೆಗಳು ಎಲ್ಲ ಛಿದ್ರವಾಗಿಬಿಡಬೇಕು ಆ ರೀತಿಯಾಗಿ ಅಡಿಚೆ ಗರುಡುಂಡು ಒಂದು ಕೊಟ್ಟ ಏನ್ರಲ್ಲಿ ಕೊಟ್ಟ ತರಿಮಿ ಕನಕ ರುಚುಲು ಗಲುಗು ತನ್ನ ಡಾರೆಕ್ಕ ಅಂದರೆ ಎಡ ಎಡಗಡೆಯ ತನ್ನ ಎಡದ ರೆಕ್ಕೆಯಿಂದ ಆ ರೆಕ್ಕೆ ಆದರೆ ಹೇಗಿತ್ತು ಕನಕ ವರ್ಣದಿಂದ ಮೆರೆದು ಹೋಗ್ತಾ ಇತ್ತು ಕನಕ ರುಚುಲುಗಳು ಆ ಬಂಗಾರ ಸುವರ್ಣ ವರ್ಣದಿಂದ ಫಳ ಅಂತ ಹೊಳಿತಾ ಇರ್ತಕ್ಕಂಥ ತನ್ನ ರೆಕ್ಕೆಯಿಂದ ಅದು ಎಡದ ರೆಕ್ಕೆಯಿಂದ ಒಂದು ಬಿಟ್ಟ ಆ ಕಾಳಿಯನಿಗೆ ಇಟ್ ಲಹಿ ಚೇತ ವ್ರೇಟು ಬೆರಚಿ ಪರತೆಂಚಿ ಕಾಳಿಯುಂಡಿ ಗಭೀರಂಬೈನ ಮಡುಗು ಚೊಚ್ಚ ಮರಿಯು ನೊಕ್ಕ ವಿಶೇಷ ಭುಗಲದು ಇಟ್ಲು ಈ ರೀತಿಯಾಗಿ ಅಹಿಕುಲ ಅರಾತಿ ಚೇತ ಅರಾತಿ ಅಂದರೆ ವೈರಿ ಆ ಸರ್ಪ ವೈರಿಯಾದಂತಹ ಸುವರ್ಣ ಪಕ್ಷ ಆ ಗರಡ ಒಂದು ಕೊಟ್ಟ ತಕ್ಷಣ ಅವನ ಪೆಟ್ಟಿಗೆ ತಡಿಲಾರದಿರ ಹೆದರ್ ಬಿಟ್ಟ ಕಾಳಿಯ ಗಭೀ ಅಲ್ಲಿಂದ ಇನ್ನು ಸಿಕ್ಕಾಕೊಂಡ್ಬಿಟ್ರೆ ಇನ್ನ ತ ಗರ್ತ್ಮಂತ ನನ್ನನ್ನು ಮುಗಿಸ್ಬಿಡ್ತಾನೆ ಅನ್ನೋ ಭಯ ಬಂದ್ಬಿಡ್ತು ತಕ್ಷಣ ಏನು ಮಾಡ್ದ ಈ ಗಭೀರಂಬೈನ ಬೈನ ಜೊಚ್ಚಿ ಗಭೀರಂಭೈನ ಆಳವಾದಂಥ ಈ ನಮ್ಮ ನದಿಯಲ್ಲಿ ಯಮುನಾ ನದಿಯ ಆ ಹ್ರದಕ್ಕೆ ಮಡುಗು ಅಂತ ಹೇಳ್ತಾರೆ ಮಡು ಕಾಳಿ ಮಡು ಆ ಕಾಳಿ ಮಡುವಿಗೆ ಬಂದ ಬಂದ್ಬಿಟ್ಟು ಇಲ್ಲಿ ಇನ್ನೊಂದು ವಿಶೇಷ ಇದೆ ಅವನು ಯಾಕೆ ಇಲ್ಲಿಗೆ ಓಡು ಬಂದ ಆ ರಮಣಕ ದ್ವೀಪ ಬಿಟ್ಟುಬಿಟ್ಟು ఈ ఇక్కడింది మడు గలదు మున్ను సౌభర్యను ముని ఆ హృదబున దపము సేయుచునుండ ధరణిలోన ఆకలిగొని పన్నగాంతకుండొక నాడు సనిదించి అందుల జలచరేంద్రు నుడిసి భక్షించిన నున్న మీ ఉన్న మీనములెల్ల కిన్నంబుల వగంగ్రిస్ జూచియు మునిరాజు శోకించి కోపించి గరుడు నేడాదిగాంగ నిందు జొచ్చి మీనంబులను నింగ చూచెనని చూచనేని చచ్చంగావుతమని ఉగ్రశాపమి గాలియుండొక్కండా శాపకత ఎరుంగు ఇతర భుజంగుములెవ్యూ నెరుంగది మున్ను సౌభర్యను ముని ఆ హృదబున దపముసేచునుండ ఈ కాళింది ನದಿಯ ಹೃದಲ್ಲ ಹಿಂದೆ ಸೌಭರಿ ಅನ್ನತಕ್ಕಂಥ ಒಬ್ಬ ಮುನಿ ಅಲ್ಲಿ ತಪಸ್ ಮಾಡ್ತಾ ಇದ್ದರು ಧರಣಿಲೋನ ಆಕಲಿಂಗುನಿ ಪನ್ನಗಾಂತಕೊಂಡೊಗ ನಾಡು ಜನು ದೆಂಚಿ ಇಂದುಳ ಜಲಚರೇಂದ್ರ ನೋಡಿಸಿ ಭಕ್ಷಿಂಚಿ ಒಂದು ದಿನ ಹಶ್ವಾಗ್ಬಿಟ್ಟಿದೆ ಗರುತ್ಮಂತನಿಗೆ ಎಲ್ಲೂ ಆಹಾರ ದೊರಕಿಲ್ಲ ಪನ್ನಗಾಂತಕನಾದಂಥ ಗರುಡ ಒಂದು ದಿವಸ ಈ ಕಾಳಿಂದಿ ಹೃದಯದ ಬಳಿಗೆ ಬಂದ ಬಂದ್ಬಿಟ್ಟು ಆ ಹೃದದಲ್ಲಿ ಮೀನುಗಳು ಜಲಚರೇಂದ್ರ ಅಂತಂದ್ರೆ ದೊಡ್ಡ ದೊಡ್ಡ ಮೀನುಗಳು ಚಿಕ್ಕ ಮೀನುಗಳು ಎಲ್ಲ ಓಡಾಡ್ತಾ ಇದ್ ನೋಡ್ದ ಆ ಅದರಲ್ಲಿದ್ದಂತಹ ರ ಜಲಚರೇಂದ್ರ ಅಂದ್ರೆ ಆ ಮೀನುಗಳಿಗೆಲ್ಲ ರಾಜನಾದಂತಹ ಒಂದು ಮೀನನ್ನ ಹಿಡಿದು ಭಕ್ಷಿಸ್ಬಿಟ್ಟ ಭಕ್ಷಿಂಚಿನ ಉಣ್ಣ ಮೀನ ಮೂಲೆಲ್ಲ ಖಿನ್ನಂಬುಲೈ ಇದ್ದಲ್ಲಿದ್ದಂತಹ ಮೀನುಗಳಿಗೆಲ್ಲ ತುಂಬಾ ದುಃಖ ಆಗ್ಬಿಡ್ತು ತುಂಬಾ ದುಃಖವಾಗ್ಬಿಟ್ಟವು ಏನ್ ಮಾಡಿದ್ವು ಒಗಂಗ ಗ್ರಿಸ್ಸಿಯುನ್ನಂಜೂಚಿಯು ದುಃಖದಿಂದ ಅವು ಕ್ರಿಸ್ಸಿಯುನ್ನ ಅಂದರೆ ದುಃಖ ಸೂಚಿಸೋ ಥರ ಒಳ್ಳೆ ಸೋಮಕ ಹಾಕ್ಕೊಂಡು ಅಳ್ತಾ ದು ದುಃಖಿಸಿ ಅಳತಾ ಇರ್ತಕ್ಕಂತಹ ಇತರ ಮೀನುಗಳನ್ನೆಲ್ಲವನ್ನು ನೋಡಿ ಮುನಿರಾಜು ಶೋಕಿಂಚಿ ಕೋಪಿಂಚಿ ಈ ಸೌಭರಿ ಮುನಿ ಅಲ್ಲಿ ತಪಸ್ ಮಾಡ್ತಾ ಮಾಡ್ತಾ ದಿನ ಆ ಮೀನುಗಳೆಡೆಗೆ ಒಂದು ವಾತ್ಸಲ್ಯ ಬೆಳೆದು ಬಿಟ್ಟಿತ್ತು ಆತನಿಗೆ ಅಯ್ಯೋ ಅಮಾಯಕ ಪ್ರಾಣಿಗಳ ಉತ್ಪಾಟಕವಿದ್ರೆ ಇವನ್ ಗರುಡ ಬಂದು ಆ ಮೀನುಗಳ ರಾಜನ್ನ ತಿಂದುಬಿಟ್ನಲ್ಲ ಅನ್ನತಕ್ಕಂತ ಕೋಪ ಶೋಕ ಎಲ್ಲ ಅಯ್ಯೋ ಅನ್ನಿಸ್ತಕ್ಕಂತಹ ಕರುಣೆ ಎಲ್ಲ ಉಕ್ಕಿ ಬಂದ್ಬಿಡ್ತು ಗರುಡಂಡ್ ಎಡಾದಿಗ ಅಂಗ ನಿಂದು ಚೊಚ್ಚಿ ಮೀನಂಬುಲು ನಮ್ ಜೂಚನೆ ನೀನ್ ಏನಾದ್ರೂ ನೀನ್ ಇಲ್ಲಿ ಬಂದು ಏ ಗರುಡ ನೀನೇನಾದ್ರೂ ಇಲ್ಲಿ ಬಂದ್ರೆ ಈ ದಿವಸದಿಂದ ಇಲ್ಲಿಗೇನಾದ್ರೂ ಬಂದು ಇದ್ರಲ್ಲಿರ್ತಕ್ಕಂತಹ ಮೀನುಗಳೇನಾದರೂ ತಿನ್ನೋದಕ್ಕೆ ಪ್ರಯತ್ನಿಸಿದೆ ಅಂದರೆ ತಕ್ಷಣವೇ ನೀನು ಏನಾಗುತ್ತೆ ಚಚ್ಚುಂಗ ನಿನಗೆ ಸಾವು ತಪ್ಪಲ್ಲ ನೀನು ಇಲ್ಲಿ ಬಂದು ಮೀನುಗಳನ್ನು ತಿಂದೆ ಅಂದರೆ ತಕ್ಷಣ ನಿನಗೆ ಮರಣ ಕಟ್ಟಿಟ್ಟು ಬುತ್ತಿ ಮಣಿ ಉಗ್ರ ಶಾಪ ಮಿಚ್ಚನ್ ಒಂದು ಉಗ್ರವಾದ ಶಾಪ ಕೊಟ್ಬಿಟ್ಟ ಗರದ್ ಗರುತ್ಮಂತನ್ಗೆ ಅಂದರೆ ಆ ಗರುತ್ಮಂತ ಈ ಕಾಳಿಂದಿನದಿ ಕಡೆ ಬರೋ ಹಾಗೆ ಇಲ್ಲ ನಮ್ಮನ್ನ ಅಡಚ್ತಕ್ಕಂತಹ ಒಬ್ಬ ಶಕ್ತಿಶಾಲಿಯಾದಂತಹ ವೈರಿ ಬರದೇ ಇರಕ್ಕಂಥ ಪ್ರದೇಶ ಅಂದಿದ್ದ ತಕ್ಷಣ ಈ ಕಾಳಿಯನಿಗೆ ಇದ್ದಿದ್ದು ತನ್ನ ವಿಷದ ತನಗಿರತಕ್ಕಂಥ ವಿಷದಿಂದಲೇ ಸೊಕ್ಕಿ ಹೋಗಿದ್ದ ಇನ್ನೂ ಈಗ ದರ್ಪ ಹೆಚ್ಚಾಯ್ತು ಅವನಿಗೆ ಕಾಳಿಯುಂಡೊಕ್ಕ ಶಾಪ ಕಥ ಇರುಂಗು ಕಾಳಿಯನಿಗೆ ಹೇಗೋ ಈ ಶಾಪದ ವಿಚಾರ ತಿಳಿದಿತ್ತು ಇತರ ಭುಜಂಗೊಂಬೂ ನೆರುಗಂಗ ನೆರುಂಗವಧಿಪ ుజగలకి ఆవుదూ కూడా ఈ సౌభరీ ముని గరుడన శాప కొట్ట విచారీ అది కారణముగా కాళియుండి మడుగుంజొచ్చి ఉన్న గో మనుజ రక్షణార్థం కృష్ణుండతని ఇట్లు దివ్య గంధాంబర సువర్ణ మడుగు వెడలి మాధవుంగని ప్రాణలాభం బులం ಯಶೋಧ ರೋಹಿಣಿ ಸಮೇತಲೈನ ಗೋಪಿಕಲು ನಂದ ಸುನಂದಾದುಲೈನ ಗೋಪಕುಲು ಮೂರ್ಛಲಂ ಬಾಸಿ ತೆಪ್ಪರಿ ಲೇಚಿ ಪರಮಾನಂದಿರಿ ಬಲಭದ್ರುಂಡು ಬಲಭದ್ರಂಡು ತಮ್ಮನಗಿ ನಂಬು ಸೇಸಿನ ಆ ಕಾರಣಕ್ಕೋಸ್ಕರ ಕಾಳಿಯ ಬಂದು ಈ ಒಂದು ಕಾಳಿಂದಿ ಹೃದದಲ್ಲಿ ಸೇರ್ಕೊಂಬಿಟ್ಟಿದ್ದ ಅಧಿಕಾರಣ ಅದಿ ಕಾರಣಂಬುಗ ಗಾಳಿಯುಂಡಿ ಮಡಗಂ ಚೊಚ್ಚಿಯು ಆ ಕಾರಣಕ್ಕೆ ಇಲ್ಲಿ ಹೇಗಿದ್ರು ಗರಡ ಬರಲ್ಲ ನಾನು ಹಾಯಾಗಿರ್ಬೋದು ಅನ್ನತಕ್ಕಂತಹ ಕಾರಣಕ್ಕೆ ಆ ಸೌಬರಿ ಮುನಿಯ ಶಾಪವನ್ನ ತಿಳಿದಂತಹ ಈ ಕಾಳಿಂಗ ಬಂದಿಲ್ ಸೇರ್ಕೊಂಡ್ಬಿಟ್ಟ ಆದರೆ ಗೋ ಮನುಜ ರಕ್ಷಣಾರ್ಥಂಬಂಗು ಗೋಮನುಜ ರಕ್ಷಣಾರ್ಥಂಬು ಕೃಷ್ಣುಂಡತನಿ ಬೆಡಲಿಂಚೆ ಆದರೆ ಅವನ ವಿಷದಿಂದ ಹಾವುಗಳು ಗೋಪಾಲಕರು ಎಲ್ಲರೂ ಪ್ರಾಣಗಳನ್ನು ತ್ಯಜಿಸ್ತಾ ಇದ್ರು ಪಕ್ಷಿಗಳು ಸುತ್ತಲಿದ್ದಂತ ವೃಕ್ಷ ಜಾತಿಗಳೆಲ್ಲ ಕರಟು ಹೋಗ್ತಾ ಇದ್ವು ಇವನು ವಿಷದ ಒಂದು ಜ್ವಾಲೆಗೆ ಆದ್ರಿಂದ ಕೃಷ್ಣ ಏನು ಮಾಡ್ದ ಶ್ರೀ ಕೃಷ್ಣ ಗೋವುಗಳನ್ನ ಗೋಪಾಲಕರನ್ನ ಅಲ್ಲಿದ್ದಂಥ ಸುತ್ತಲಿನ ಪ್ರಕೃತಿಯನ್ನು ರಕ್ಷಿಸೋದಕ್ಕೋಸ್ಕರ ಕೃಷ್ಣ ಉಂಡತನಿ ಬೆಡಲಿಂಚೆ ನಡಿಯಪ್ಪ ನೀನು ಇಲ್ಲಿರೋದು ಆಗಲ್ಲ ನೀನ್ ಇಲ್ಲಿದ್ರೆ ನಡಿ ಇಲ್ಲಿಂದ ಅಂತ ಹೊರಡ್ಸ್ದ ಇಟ್ಲು ಗಂಧಾಂಬರ ಸುವರ್ಣ ಮಣಿಗಣ ಮಾಲಿಕ ಅಲಂಕೃತ ಮಡುಗುವೆಡಲಿ ಬಚ್ಚಿನ ಮಾಧನಿ ಸರಿ ಆ ಕಾಳಿಯನ್ನು ಓಡಿಸ್ತಾ ಆ ಕಾಳಿಯ ಮತ್ತು ಅವನ ಪತ್ನಿಯರು ನಾಗಕನ್ನಿಕೆಯರು ನೀಡಿದಂತಹ ಅಮೂಲ್ಯವಾದ ಜೀವರತ್ನಗಳ ಹಾರಗಳು ದಿವ್ಯಗಂಧ ವಸ್ ದಿವ್ಯವಾದಂತಹ ವಸ್ತ್ರಗಳು ಸುವರ್ಣ ಮಣಿಗಣ ಮಾಲಿಕ ಅಲಂಕೃತ ಅವರು ಕೊಟ್ಟಿರ್ತಕ್ಕಂಥ ಸುವರ್ಣ ಆಭೂಷಣಗಳು ಹಾರಗಳು ಕರ್ಣಕುಂಡಲುಗಳು ಬಳೆಗಳು ಏನೇನು ಒಳ್ಳೆ ಜೀವರತ್ನಗಳಿಂದ ಮಾಡಿರತಕ್ಕಂಥ ಆಭರಣಗಳನ್ನೆಲ್ಲ ಕೊಟ್ಟಿದ್ದಾರೆ ಅವರು ಅದನ್ನೆಲ್ಲ ಧರಿಸ್ಕೊಂಡು ಮಡುಗು ಒಡಲಿ ಬಚ್ಚಿನ ಮಾಧನಿ ಆ ಕೃಷ್ಣ ಅಲ್ಲಿಂದ ಕಾಳಿಯನ್ನು ನೋಡಿಸಿದ ತಕ್ಷಣ ಮೇಲಕ್ಕೆ ಬಂದ ಆ ಯಮುನಾ ನದಿಯ ಹ್ರದವನ್ನು ಬಿಟ್ಟು ತೀರ ಪ್ರದೇಶಕ್ಕೆ ಬಂದ ಅವನನ್ನು ಕಂಡ ತಕ್ಷಣ ಅಲ್ಲಿ ಅತ್ಯಂತ ಕಾತರ ದುಃಖ ಏನಾಗ್ಬಿಡುತ್ತೋ ಕೃಷ್ಣನಿಗೆ ಆ ಸರ್ಪದ ಮೇಲೆ ಕುಣಿತಾ ಇದ್ದಾನಲ್ಲ ಆ ಸರ್ಪದ ವಿಷದಿಂದ ಏನಾಗುತ್ತೋ ನಮ್ಮ ಕಂದನಿಗೆ ಈ ಗೋ ಇಡೀ ಬೃಂದಾವನದಲ್ಲಿರ್ತಕ್ಕಂಥ ಗೊಲ್ಲರೆಲ್ಲರಿಗೂ ಕೂಡ ಅವರೆಲ್ಲರ ಕಣ್ಮಣಿ ಅಂತಹ ಕೃಷ್ಣನಿಗೆ ಏನಾಗುತ್ತೋ ಅಂತ ಅವರೆಲ್ಲರೂ ಅಲ್ಲಿ ಶೋಕಿಸ್ತಾ ಮೂರ್ಛೆ ಹೋಗ್ಬಿಟ್ಟು ಇದ್ರಲ್ಲ ಈಗ ಕೃಷ್ಣ ಬಂದ ತಕ್ಷಣ ಪ್ರಾಣ ಲಾಭಂಬುಲಂಬೊಂದಿನ ಇಂದ್ರಿಯಂಬುಲಂಬೋಲೆ ಪ್ರಾಣ ಹೊಟ್ಟೋಗಿರುತ್ತೆ ಹೋಗಿರೋ ಪ್ರಾಣ ಮತ್ತೆ ಬಂದಾಗ ಬಂದಾಗ ಇಂದ್ರಿಯಗಳು ಹೇಗೆ ಚೇತನಗೊಳ್ಳುತ್ತವೋ ಆ ರೀತಿಯಾಗಿ ಯಶೋಧಾರೋಹಿಣಿ ಸಮೇತ ಲೈನ ಗೋಪಿಕಲೂ ರೋಹಿಣಿ ಗೋಪಿಕಾಸ್ತ್ರೀಯರು ಎಲ್ಲರೂ ಅಚೇತನರಾಗಿ ಮೂರ್ಛೆ ದುಃಖದ ಅತಿಯಾದ ದುಃಖದ ಆವೇಗದಿಂದ ಮೂರ್ಛೆ ಹೊರಟೋಗಿದ್ದಾರೆ ಕೃಷ್ಣನ ನೆನೆ ನೆನೆದು ಕೃಷ್ಣ ಬಂದ ತಕ್ಷಣ ಅವರೆಲ್ಲ ಜೀವ ಬಂದಂತೆ ಇದ್ರು ಗೋಪಿಕಾ ಸ್ತ್ರೀರು ಯಶೋಧ ರೋಹಿಣಿ ಎಲ್ಲರೂ ನಂದ ಸುನಂದ ದುಲೈನ ಗೋಪಕುಲನು ಮೂರ್ಛೆಲಂಬಾಪಿ ಬಾಸಿ ಆ ನಂದ ಗೋಪ ಸುನಂದ ಮತ್ತೆ ಇನ್ನ ಅಲ್ಲಿದ್ದಂತ ಗೋಪಾಲಕರು ಗೊಲ್ಲರ ಬಾಲಕರು ಎಲ್ಲರೂ ಮೂರ್ಛೆ ಹೊರಟೋಗಿದ್ದಾರೆ ದುಃಖದ ಆವೇಗಕ್ಕೆ ಎಲ್ಲರಿಗೂ ಕೃಷ್ಣ ಹೀಗೆ ಬಂದ ತಕ್ಷಣ ಒಳ್ಳೆಕ್ಕೆ ತಂಗಾಳಿ ಸುಳಿದ ಹಾಗೆ ಹೋದ ಪ್ರಾಣಗಳು ಬಂದ ಹಾಗೆ ಎಲ್ಲರಿಗೂ ಮೂರ್ಛೆಯಿಂದ ತಿಳಿದೆದ್ರು ಎಲ್ಲರೂ ಎದ್ರು ತೇರಿ ತೆಪ್ಪರೀ ಲೇಚಿ ಎಲ್ಲರೂ ಆದಂತಹ ಆಘಾತದಿಂದ ಎಚ್ಚೆತ್ತುಕೊಂಡ ತಕ್ಷಣ ಉತ್ಸಾಹ ಚಿಮ್ಮುತ್ತ ಎಲ್ಲರೂ ಎದ್ದು ಪರಮಾನಂದಂಬು ನಂಬಂದಿರಿ ಅವರ ಆನಂದಕ್ಕೆ ಪಾರವೇ ಇಲ್ಲ ಅತ್ಯಂತ ಉನ್ನತ ಮಟ್ಟವಾದಂತಹ ಆನಂದ ಅಬ್ಬಾ ನಮ್ಮ ನಿಧಿಯೇ ಕೃಷ್ಣ ಕಣ್ಮಣಿ ಸ್ವಾಮಿ ನಿಂಗೇನಾಯ್ತೋ ಅಲ್ಲಿ ಹೊಟ್ಟೋಗಿದ್ದೆಲ್ಲ ಆ ವಿಷ ಸರ್ಪದ ಬೆಳೆಗೆ ನೀನು ಹೋದ್ರೆ ನಮ್ಮ ಪ್ರಾಣಗಳು ಹೇಗಿರ್ಬೇಕು ಅಂತ ಅಷ್ಟು ದುಃಖದಿಂದ ಮೂರ್ಛೆ ಹೋಗಿದ್ದವರೆಲ್ಲರೂ ಉತ್ಸಾಹದಿಂದ ಎದ್ದು ಬಲಭದ್ರುಂಡು ತಮ್ಮನಿ ನೀನು ಆಲಿಂಗ ಬಲರಾಮ ಓಡಿ ಬಂದು ತಮ್ಮನಾದ ಶ್ರೀ ಕೃಷ್ಣನನ್ನ ಭದ್ರವಾಗಿ ಆಲಂಗಿಸಿಕೊಂಡು ಆನಂದ ಪಡ್ತಾ ಇದ್ದಾನೆ ಚಿಕ್ಕನಾದವ್ರಿಗೂ ಕೂಡ ಅತಿಯಾದ ಆನಂದವಾಗಿದೆ ಈ ಕೃಷ್ಣ ಪರಮಾತ್ಮ ಆ ಕಾಳಿಯ ಒಂದು ಹ್ರದವನ್ನು ಬಿಟ್ಟು ಮೇಲೆ ಬಂದಿದ್ದಾನೆ ವಿಶೇಷವಾದ ಭೂಷಣ ವಸ್ತ್ರಗಳನ್ನೆಲ್ಲ ತೊಟ್ಟಿದ್ದಾನೆ ಮೇರೆ ಅಪ್ಪ ಜಿಗಿ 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 ಅಂತ ಅವನು ಆ ನೀರಿನೊಳಗಿಂದ ಮೇಲೆ ಬಂದ್ರೆ ಇವರಿಗೆಲ್ಲ ಹೋದ ಪ್ರಾಣಗಳು ಮರಳಿ ಬಂದವು

ಅಲ್ಲಿದ್ದಂತಹ ಎದ್ದುಗಳೆಲ್ಲನೂ ರಂಕಿಗಳು ಅಂದ್ರೆ ಹಂಕಾರ ಧ್ವನಿಯನ್ನ ಮಾಡ್ತಾ ಇವೆ ಅಲ್ಲಿದ್ದಂಥ ವೃಷಭಗಳು ಅಹಂಕಾರಮತೋಡ ಲೇಂಗಲ ಟಿಟ್ಟುರಿಕೆ ಲೇಂಗಲು ಅಂದ್ರೆ ಎಳೆ ಕರುಗಳೆಲ್ಲ ಆನಂದ ತಡಿಲಾರ್ದ್ರೆ ಚಂಗ್ ಚಂಗ್ ಅಂತ ಅಲ್ಲಿ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಎಗರಿ ಕುಣಿತಾ ಇವೆ ಆನಂದದಿಂದ ತಲೆ ತಿರುಗಿಸ್ಕೊಂಡು ಬಾಲ ಎತ್ಕೊಂಡು ಚಂಗ್ ಚಾಂಗ್ ಚಂಗ್ ಅಂತ ಕುಣಿತಾ ಇವೆ ಓಂಕಮುಲ ನೊಪ್ಪೆದೇನು ಅಂಬಾ ಅಂಬಾ ಅಂತ ಇವೆ ಹಸುಗಳು ತಮ್ಮ ಪ್ರಾಣೇಶ್ವರನಾದ ಕೃಷ್ಣ ಬಂದನಲ್ಲ ಅಂತ ಅಂಕುರಿತುಮುಲಯ್ಯನ್ ದರುವುಲು ತೀರದಲ್ಲಿ ಆ ವಿಷಜ್ವಾಲೆಗಳಿಂದ ಕಮರಿ ಹೋಗಿದ್ದಂತಹ ಕರಟಿ ಹೋಗಿದ್ದಂತಹ ವೃಕ್ಷರಾಶಿಗಳು ಹುಲ್ಲು ಸುತ್ತಲಿದ್ದಂತಹ ಎಲ್ಲವೂ ಕೂಡ ಮತ್ತೆ ಅಂಕುರಿತುಮುಲಯ್ಯೆ ಹೊಸ ಚಿಗುರುಗಳು ಚಕ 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 ಎಲ್ಲ ಮರಗಳು ಅಲ್ಲಿದ್ದಂತ ಪೊದೆಗಳು ಬಳ್ಳಿಗಳು ಲತೆಗಳು ಎಲ್ಲವೂ ಚಕ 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 ಚಿಗಿರ್ಬಿಟ್ಟು ಯಾವಾಗ ಆ ಹರಿರ ಕನ್ ಹರಿ ಎಲ್ಲ ವಿಷವನ್ನೆಲ್ಲ ಹೋಗಲಾಡಿಸಿ ಆ ಕಾಳಿಂಗನ್ನಲ್ಲಿಂದ ಹೊರಕ್ಕೆ ನೂಕಿದಂತಹ ಅವರ ಕಷ್ಟಗಳನ್ನೆಲ್ಲ ಹರಿಸಿದ್ದಂತಹ ಆ ಶ್ರೀ ಕೃಷ್ಣ ಪರಮಾತ್ಮ ಬಂದ ತಕ್ಷಣ ಒಮ್ಮೆಗೆ ಪ್ರಕೃತಿಯಲ್ಲಿ ಆನಂದ ಲಹರಿಗಳು ತುಂಬಿಬಿಟ್ಟು ಅಂಕ ಪ್ರಾಣಿಗಳು ಅಂಬಾ ಅಂಬಾ ಅನ್ನತ್ವೆ ಕರುಗಳಂತೂ ಹೇಳಕ್ ಇಲ್ಲ ಆನಂದಕ್ಕೆ ಚಂಗ ಚಂಗ್ ತೆಗರುತ್ತವೆ ವೃಕ್ಷಗಳು ಎಲ್ಲವೂ ಕೂಡ ಸಸ್ಯ ಜಾತಿಗಳೆಲ್ಲ ಚಗ ಚಕ ಚಿಗಿರ್ಬಿಟ್ವು ಅಷ್ಟು ಚೆನ್ನ ಆನಂದ ಸುತ್ತಲಿನ ಪ್ರಕೃತಿಗೆಲ್ಲ ತುಂಬಿ ಹೋಯಿತು ಆನಂದ ತುಂಬಿತು ನೀಸು ತುಂಡ ಹಿಚೆ ಬಿಡಿಬಡೆ ನೀಸುರುಚಿರ ಭಾಗ್ಯ ಮಹಿಮ ನಿಶ್ಚಲಂ ಅನುಚುನ್ ಭೂಸುರುಳು ಸತುಳು ದಾರುಣೂ ಬಾಸುರ ವಚನಮುಲ ನಂದು ಕಿರಿಲೇಶ ಹೇ ಇಳೇಶ ಹೇ ಭೂಪತಿ ಕೇಳಪ್ಪ ತಕ್ಷಣ ಅಲ್ಲಿದ್ದಂಥ ಭೂಸುರರು ತಮ್ಮ ಪತ್ನಿಯರ ಸಮೇತ ನಂದಗೋಪನ ಬಳಿಗೆ ಓಡಿ ಬಂದು ಆನಂದದಿಂದ ಹೇಳ್ತಾ ಇದ್ದಾರೆ ನೀಸು ತುಂಡ ಹಿಚೆ ಬಿಡಿಬಡೆ ಅಬ್ಬ ಬಂದಿದ್ದಂತಹ ಮಹದಾಪತ್ತು ಕರಗಿ ಹೋಯಿತು ನಿನ್ನ ಮಗ ಆ ಸರ್ಪದ ಬಾಯಿಗೆ ಸಿಗದೆ ಅದನ್ನು ಅಣಗಿಸಿ ಹೊರಗೆ ಬಂದುಬಿಟ್ಟ ಸರ್ಪ ಪಾಷ ನಾಗ ಪಾಷ ಹಾಗೆ ಅದು ಒಂದ್ಸತಿ ಬಂಧಿಸ್ಬಿಟ್ರೆ ಅದು ಅದರ ಹಿಡಿತಕ್ಕೆ ಸಿಕ್ಕಿದ್ರೆ ಯಾರಿಗೂ ಹೊರಗೆ ಬರಲಿಕ್ಕೆ ಸಾಧ್ಯವಿಲ್ಲ ಅಂಥದ್ದು ನಿನ್ನ ಮಗ ಅದರ ಸರ್ಪದ ಒಂದು ಇದರಿಂದ ಕ್ರೂರ ಸರ್ಪದ ಬಾಯಿಂದ ಹೊರಗೆ ಬಂದುಬಿಟ್ಟ ನೀ ಸುರುಚಿರ ಮಹಿಮ ನಿಶ್ಚಲ ಅಬ್ಬ ನಿನ್ನ ಭಾಗ್ಯ ಅತ್ಯಂತ ಸುರುಚಿರವಾದದ್ದು ಸೌಭಾಗ್ಯ ಸುಕೃತ ನಿಂದು ಪೂರ್ವಜನ್ಮದ ಸುಕೃತ ನಿಂದು ಅದು ಶಾಶ್ವತವಾದದ್ದು ಅದಕ್ಕೆ ಯಾವುದೇ ಕುಂದು ಬರಲ್ಲ ನಿನ್ನ ಪುತ್ರನಿಗೆ ಎಂದೂ ಕುಂದು ಬರಲಿಕ್ಕೆ ಸಾಧ್ಯವೇ ಇಲ್ಲ ಅಷ್ಟು ಪುಣ್ಯಶಾಲಿ ನೀನು ಅನುಚುನ್ ಭೂಸುರುಳು ಸತುಲು ದಾರುನು ಆ ವಿಪ್ರರು ತಮ್ಮ ಭಾರ್ಯರೊಡನೆ ತಾವೂ ಕೂಡ ಭಾಸುರ ವಚನಮೂಲನಂದುಂಬಲಿ ಗಿರೇಶ ಒಳ್ಳೆಯ ಭಾಸುರ ವಚನ ಮೂಲ ಭಾ ಪ್ರಭೆ ಅವರ ಮಾತಿಗೆ ಒಂದು ಘನತೆ ಅವರು ಇಲ್ಲಪ್ಪ ನಿನ್ನ ಪೂರ್ವ ಪುಣ್ಯ ವಿಶೇಷ ತುಂಬಾ ದೊಡ್ಡದಿದೆ ಈ ಮಗುವಿಗೆ ಏನೂ ಆಗಲ್ಲ ಅಂತ ಒಳ್ಳೆ ಕಾಂತಿ ತುಂಬಿದಂತಹ ಸತ್ವ ತುಂಬಿದಂಥ ವಚನಗಳಿಂದ ಆ ನಂದಗೋಪನ್ನ ಭೋಪರಾಕ್ ಅನ್ನೋ ರೀತಿಯಲ್ಲಿ ಮತ್ತೆ ಅವನಿಗೆ ಧೈರ್ಯ ತುಂಬುತ್ತಾ ಇದ್ದಾರೆ ಸಂತೋಷ ಆನಂದ ಹೆಚ್ಚಾಗ್ಬಿಟ್ಟಿದೆ ಅವ್ರಿಗೂ ಕೂಡ ನಂದ ಗೋಪನಿಗೆ ಹೇಳ್ತಾ ಇದ್ದಾರೆ ನಿನ್ನ ಭುಜಂಗಮಂಬುಗರವನ್ ನೀ ವಾಪದಂ ಬೊಂದುಚುನ್ ಚುನ್ ನಿನ್ನ ಉಗ್ರ ಭುಜಂಗಮಂಬುಗರವನ್ ീവാ പദം പൊതുചു നന്നേ മണ്ടി തനുജ നന്നേ മണ്ടി തനൂജു കൂലി രാവൺ

ಕೃಷ್ಣನ್ನ ಬಂದು ತಪ್ಪಿ ತನ್ನ ಮಡಿಲಲ್ಲಿ ಕೂರಿಸ್ಕೊಂಡ್ಲು ಅವನ ತಲೆ ನೆತ್ತಿಯನ್ನ ಮೂಸಿ ಅಘ್ರಾಣಿಸಿ ನಾ ಕೂನ ಅಂದರೆ ನನ್ನ ಮಗುವೆ ನನ್ನ ಕಂದ ನನ್ನಪ್ಪ ಮಗು ನಿನ್ನ ಭಯಂಕರವಾದ ಹಾವು ಕಚ್ಚಿದ್ರೆ ಅಮ್ಮ ಅಂತ ಅದೆಷ್ಟು ಆ ಆಪತ್ತಿನಲ್ಲಿ ಸಿಕ್ಕಾಕೊಂಡು ಅಮ್ಮ ಅಮ್ಮ ಅಂತ ನನ್ನನ್ನು ಎಷ್ಟು ಕರೆದ್ಯೋ ಮಗು ಒಡಗದ ನಾಪು ಇಷ್ಟು ಹೆದ್ರ ಬಿಟ್ಟು ನೀನು ಏನಂತ ಕುಕ್ಕು ಅಮ್ಮ ಅಮ್ಮ ಅಂತ ರಕ್ಷಣೆಗೋಸ್ಕರ ಯಾಕೆ ಮಕ್ಕಳು ಬಿದ್ರು ಎದ್ರು ಆಡಿದ್ರು ನಲಿದ್ರು ಎಲ್ಲದಕ್ಕೂ ಅಮ್ಮ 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 ನಿದ್ದೆಯಿಂದ ಎದ್ದ ತಕ್ಷಣ ಅಮ್ಮ ಹಶುವಾದ್ರೆ ಅಮ್ಮ ಬಿದ್ರೆ ಅಮ್ಮ ಎದ್ರೆ ಅಮ್ಮ ಸಂತೋಷ ಆದ್ರೆ ಅಮ್ಮ ಹಾಗೆಲ್ಲದಕ್ಕೂ ದುಃಖವಾದ್ರೆ ಅಮ್ಮ ಆಗ ಯಶೋದೆಗೆ ಅದಿಷ್ಟು ಬಾಧಿಸ್ತು ಸದಾ ನನ್ನಿಂದ ಅಮ್ಮ ಅಮ್ಮ ಅಂತ ತಿರ್ಗ್ತಿರ್ತಿಯಲ್ಲ ಈಗ ಉಗ್ರವಾದ ಆ ಸರ್ಪ ಕಚ್ಚಿದ ತಕ್ಷಣ ಅಮ್ಮ ಅಂತ ಎಷ್ಟು ಆಕ್ರಂದಿಸಿದ್ಯೋ ಮಗು ನನ್ನ ತಂದೆ ನಿನಗೆ ಯಾಕಪ್ಪ ಈ ಗತಿ ಬಂತು ಅಂತ ತನ್ನ ತೊಡೆಯಲ್ಲಿ ಮಡಿಯಲಲ್ಲಿ ಕೂರಿಸ್ಕೊಂಡು ಕಣ್ಣೀರು ಉಳ್ಕಂಗ ಅವಳಗ್ ಆ ದುಃಖದ ಆವೇಗ ಇನ್ನ ತಡಿಯಕ ಮಗುಗೆ ಏನಾಗೋಗುತ್ತೋ ಅನ್ನೋ ಆತಂಕದಿಂದ ಮೂರ್ಛೆ ಹೊರಟೋಗಿದ್ದಾಳೆ ತಿಳಿವೆ ಅವ್ನ ಬಂದ ನಂತರ ತಿಳಿವು ಎದ್ದು ಆ ಮಗುನ ನೋಡಿ ಆ ದುಃಖ ಊಹಿಸ್ಕೊಂಡು ಊಹಿಸ್ಕೊಂಡು ನನ್ನ ಮಗು ಎಷ್ಟು ಸಂಕಟಪಟ್ನೋ ಆ ಪತ್ತಿನಲ್ಲೇ ಸಹಾಯಕ್ಕೋಸ್ಕರ ಅಮ್ಮ ಅಂತ ಎಷ್ಟು ಆಕ್ರಂದನ ಮಾಡಿದ್ನೋ ಅಂತ ಕಣ್ಣೀರೊಳ್ಕಂಗ ಕೋಗಿಲಿಂಚೆ ತನಯುನ್ ತನ್ನ ಮಗನಾದಂಥ ಅಂತ ಶ್ರೀಕೃಷ್ಣನ ಗಟ್ಟಿಯಾಗಿ ಬಾಚಿ ತಬ್ಬಿಕೊಂಡು ಗಾರಾಮ ತೋಂದಲ್ಲಿದ ಆ ತಾಯಿ ಅಂತ ಯಶೋದೆಯ ಸಂಕಟ ಅಬ್ಬಪ್ಪ ಯಾವ ತಾಯಿಗೂ ಬೇಡ ಇಷ್ಟು

దందక్య మాన దేహాలయ సకల జనులను మాయామునుజ బాలకుండైన హరికి శరణాగతులై ఇట్లని ఇట్లు పరమ సంతోషులై ఘోషజనులారేయు కాళిందీ తటమున ఆకలి నీరు వట్టల డస్సి కృస్సి గోవులందారు నుండన్ హీగ కృష్ణ బంధనల్లా అంతా పరమ సంతోషవాగబుతూ ಅದುವರೆಗೂನು ಕೃಷ್ಣ ಕಾಳಿಂಗನನ್ನ ಮೆಟ್ಟಿ ತುಳಿದು ಅವನ ನನಗಿಸಿ ಅವನು ನೋಡೋವರೆಗೂ ತೀರದಲ್ಲಿ ಇವರು ಬಾಯಲ್ಲಿ ಅಕ್ಕಿ ಕಾಳು ಹಾಕ್ಕೊಂಡು ಕಾಯ್ದಿದ್ರು ಯಾಕೆ ಕಾಣಿಸ್ತಿಲ್ಲ ಒಂದೊಂದ್ಸತಿ ಒಳಗರ್ಟೋಗ್ತಾ ಇದ್ದಾನೆ ಕಾಳಿಂಗನ ತುಳ್ಕೊಂಡು ಮೇಲೆ ಎರ್ತಾ ಇದ್ದಾನೆ ಸರ್ಪ ಬುಸು ಇದೆ ಅದರ ಬಾಯಲ್ಲಿ ಅಗ್ನಿ ಜ್ವಾಲೆಗಳು ಪ್ರಸರಿಸ್ತಾ ಇದೆ ಇವನು ಅದರ ನೆತ್ತಿ ಮೇಲೆ ಕುಣಿತಾ ಇದ್ದಾನೆ ಮಗುಗೆ ಎಷ್ಟು ಆಯಾಸ ಆಗುತ್ತೋ ಅನ್ನೋ ಒಂದು ಧಾವಂತ ಆತಂಕ ಇದರಿಂದ ನೀರಿಲ್ಲ ಊಟಗಳು ಮಾಡಿಲ್ಲ ಕಾದಲ್ಲೇ ಬಿದ್ದಿದ್ದಾರೆ ಪಾಪ ಗೋಪಾಲಕರು ಎಲ್ಲರೂ ಕೂಡ ಘೋಷ ಜನರೆಲ್ಲರೂ ಕೂಡ ನೀರು ಒಟ್ಟು ಡಸ್ಸಿ ಕೃಸಿ ಆಯಾಸ ಹೊಂದು ಬಿಟ್ಟಿದ್ದಾರೆ ಪಾಪ ಅವ್ರಿಗೆ ಬಾಯಾರಿಕೆ ಹಶು ಆಯಾಸ ಮನಸ್ಸಿನ ಉದ್ವೇಗ ಆತಂಕದಿಂದ ಆ ಶರೀರ ದಣಿದು ಹೋಗಿದೆ ಎಲ್ಲರದ್ದು ಕೂಡ ಗೋಗುಲಮ್ದಾರು ನುಂಡ ಅಗಣ್ಯಂಬುನ ಅಯ್ಯ ಅರಣ್ಯಂಬುನನ್ನು ಒಕ್ಕ ದವಾನಲಂಬು ಹೋಗಲಿಲ್ಲ ಅವರು ಯಾರು ಘೋಷಕ್ಕೆ ಅಂತಂದರೆ ಆ ಗೋಕುಲಕ್ಕೆ ಯಾರೂ ವಾಪಸ್ ಹೋಗಲಿಲ್ಲ ಕೃಷ್ಣ ಇಲ್ಲಿದ್ದಾನೆಲ್ಲ ಇಲ್ಲೇ ಇದ್ದುಬಿಡೋಣ ಅಂತ ಎಲ್ಲ ಅಲ್ಲೇ ಬಿಟ್ಟಿದ್ದಾರೆ ಆಗ ಇದ್ದಕ್ಕಿದ್ದಾಗೆ ಅಲ್ಲಿ ಒಂದು ದವಾನಲ್ಲ ಕಾಡುಗಿಚ್ಚು ಹುಟ್ಕೊಂಬಿಡ್ತು ಹುಟ್ಟಿ ಚುಟ್ಟು ಕೊನೆ ನಡೀರಿ ನಿದ್ರ ತಂಬೈನ ವ್ರಜಂಭೂಮಿ ಇದರಿ ಪಡಿ ಲೇಚಿ ಎಲ್ಲರೂ ಆಯಾಸ ಕಲ್ಲಲ್ಲೇ ಮಲಗಿಬಿಟ್ಟಿದ್ದಾರೆ ಆ ಮಹಾರಣ್ಯದಲ್ಲಿ ದೊಡ್ಡ ಕಾಡುಗೀಚ್ ಹುಟ್ಟುಬಿಟ್ಟಿದೆ ನಿದ್ರೆ ಮಾಡ್ತಾ ಇದ್ದಂತ ಗೋಕುಲ ವಾಸದ ಸುಟ್ಟು ಬೆಂಕಿ ಹತ್ಕೊಂಡ್ಬಿಟ್ಟಿದೆ ಹತ್ಕೊಂಡ್ಬಿಟ್ಟು ಅದೇನು ದಾ ಕಾಡಿಗೆಚ್ಚು ಹರಡೋದು ಹೇಗೆ ಚರ ಸರ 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 ವೇಗವಾಗಿ ಹರಡ್ಕೊಂಡು ಹೊರಟೋಗ್ತದೆ ಇವರು ಸುತ್ತು ಬಂದ್ಬಿಟ್ಟಿದೆ ಮೇಲ್ ಮೇಲಕ್ಕೆ ಬಂದ್ಬಿಡ್ತಾ ಇದೆ ಅದು ಅದಿರಿ ಪಡಿ ಲೇಚಿ ಎಲ್ಲರಿಗೂ ಆ ಶಾಖಕ್ಕೆ ಇದೇನು ಒಂದಾಪತ್ತಿನ್ನ ಕಳೀತಲ್ಲ ಅಂತ ಮನಸ್ಸು ಸ್ವಲ್ಪ ನಿರಾಳವಾಗೋ ಹಾಗೆ ಇಲ್ಲ ನೋಡಿದ ತಕ್ಷಣ ಎಲ್ಲರೂ ಅದ್ರ ಹೋದ್ರು ಲೇಚಿ ಎದ್ರು ಮಾನ ದೇಹಾಲಯ ಸಕಲ ಜನುಳನು ಸುತ್ತೂ ಆ ಬೆಂಕಿಯ ಕಾವಿಗೆ ದಂಧಕ್ಕೆ ಮಾನವಾಗ ಇದೆ ಬೈ ಎಲ್ಲ ಶಾಖಕ್ಕೆ ಬೆಂದು ಹೋಗ್ತಾ ಇದೆ ಓಡಿದ್ರು ಅವರೆಲ್ಲ ಮಾಯಾ ಮನುಜ ಬಾಲುಕುಂಡೈನ ಹರಿಕಿ ಶರಣಾಗತು ಲೈ ಇಟ್ಲನಿರಿ ಆ ಮಾಯಾ ಮನುಜ ಮನುಜನಾದಂತಹ ಆ ಬಾಲಕನಾದಂತಹ ಶ್ರೀಹರಿಗೆ ಶರಣಾಗತಿ ಹೊಂದಿದ್ರು ಸರಿ ಅವ್ರಿಗೇನೇ ಆಪತ್ತು ಬಂದ್ರು ಪರಿಹಾರ ಮಾಡ್ತಕ್ಕಂಥವನು ಶ್ರೀಹರಿಯೇ ಎಲ್ಲದಕ್ಕೂ ಆದ್ದರಿಂದ ಅವ್ರೇನ್ ಮಾಡಿದ್ರು ಅನ್ಯತಾ ಶರಣಂ ನಾಸ್ತಿ ತ್ವಮೇವ ಶರಣಮ್ಮ ತಸ್ಮಾತ್ ಕಾರುಣ್ಯ ಭಾವಿನ ರಕ್ಷ ರಕ್ಷ ಶ್ರೀಹರಿ ಜಗದ್ರಕ್ಷಕ ಅಂದ್ಬಿಟ್ಟು ಎಲ್ಲರೂ ಶರಣಾಗತರಾಗಿ ಈ ರೀತಿಯಾಗಿ ಹೇಳಿದ್ರು ವಚ್ಚನ್ ದವ ಧೂಮಕಣ ಕೀಲಾಭೀಲ ಭೀಲ ದುರ್ವಾರಮೈ ಅದೇ ಕಪ್ಪೆಮ್ಮ ಮನೆಲ್ಲ

ಎಲ್ಲ ಕೆಂಡ ನಿಗಿ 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 ಕೀಲಾ ಭೀಲ ನಿಗಿ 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 ಕೆಂಡ ಆ ದುರ್ವಾರವಾಗಿದೆ ಆ ಚಿಟಿ ಚಿಟಿ ಉರಿತಾ ಇರೋವಾಗ ಹೊಗೆ ಅದರಿಂದ ಹೇಳ್ತಕ್ಕಂತ ಧೂಮ ಕಣಗಳು ಆವರಿಸ್ಕೊಂಡ್ ಬಿಡ್ತಾ ಇದೆ ಅದೇ ಕಪ್ಪನ್ ಮಮ್ಮನೆಲ್ಲಾ ನಮ್ಮನ್ನೆಲ್ಲ ಆವರಿಸ್ಬಿಡ್ತಾ ಇದೆ ವಾರಿನಿಟ ಮೀನ್ ದೆಲಾಗು ರಕ್ಷಿ ನೀ ಪದ ಪದ್ಮಂಬುಲುಗಾನೆ ಹೊಂಡೆ ಪದ್ಮಾಕ್ಷ ಹೇ ಪದ್ಮನಯನೇ ನಮಗೆ ಶರಣಾಗತಿ ಅಂತ ಬೇರೆ ಯಾರೂ ಇಲ್ಲ ನಿನ್ನ ಪಾದಗಳು ಬಿಟ್ಟರೆ ನಮಗೆ ಬೇರೆ ಆಶ್ರಯ ಧಾಮವೇ ಇಲ್ಲ ಏಲಾಗೂ ರಕ್ಷಿಂಪು ನೀನು ಹೇಗಾದರೂ ನಮ್ಮನ್ನು ರಕ್ಷಿಸು ನಿನ್ನ ಪಾದಗಳಲ್ಲದೆ ನಾವು ಒಂಡೆ ರೋಗ ನಮಗಿನ್ನೇನು ಗೊತ್ತಿಲ್ಲ ಓ ಪದ್ಮಾಕ್ಷ ಓ ಕೃಷ್ಣ ಮೊಕ್ಕೆದ ಮೋ ರಾಮ ಪಾ ನಿಮಗೆ ನಮಸ್ಕಾರಗಳಪ್ಪ ತಂದೆ ಬಲರಾಮ ಕೃಷ್ಣ ನೀವಲ್ಲದೆ ನಮಗೆ ಅನ್ಯಗತಿ ಇಲ್ಲ ನಮ್ಮನ್ನು ರಕ್ಷಿಸೋರು ಬೇರೆ ಯಾರನ್ನೂ ನಮ್ಗೆ ಗೊತ್ತೇ ಇಲ್ಲ ಇನ್ನೊಬ್ಬರು ನಮ್ಗೆ ಗೊತ್ತಿಲ್ಲ ಮಹಾಪರಾಕ್ರಮ ನಿಮ್ಮ ಪರಾಕ್ರಮವನ್ನು ಈಗಾಗಲೇ ನೋಡಿದ್ದಾರೆ ಆ ಗೋಪಾಲಕರಿಗೆಲ್ಲ ಒಂದೊಂದು ಒಂದೊಂದು ಘಟನೆಗಳಲ್ಲೂ ಕೂಡ ಆ ಭಗವಂತನಾದ ಶ್ರೀ ಕೃಷ್ಣ ಬಲರಾಮರ ಪರಾಕ್ರಮ ಮಹಾಪರಾಕ್ರಮಗಳನ್ನು ಕಂಡಿದ್ದಾರೆ ಅದರಿಂದ ಹೇಳ್ತಾ ಇದ್ದಾರೆ ఓ మహాపరాక్రమ రమ దగ్న బేగ వారింపవే స్వామి కాడ్ గిచ్చ బేగ నివారసి నమ్మ రక్ష నేనల్దే నమే బేరేరు కూడా రక్షణగే ఇలా నీ అన్యథా శరణం నాస్తి నీనొనేవిబ్బరే నమ్మను కాపాడూ అంత బేడ్తా నీ పాదంబులు నమ్మిన నా పదలెక్కడివి ನೀ ಪಾದಂಬುಲು ನಮ್ಮಿನನ್ ಆ ಪದಲೆ ಕಡಿಮೆ ಜನುಲ ಕಚ್ಚುಗ್ರ ಮಹಾದೀಪಿತ ದಾವಜ್ವಲ ನಮು ಪೈ ಪಡ ಕುಂಡೆಡಿ ಹೇ ಸ್ವಾಮಿ ನಿನ್ನ ಪಾದಗಳನ್ನು ನಂಬಿದವರಿಗೆ ಆ ಪತ್ತುಗಳೆಲ್ಲಿ ನಿನ್ನ ಪಾದಾರವಿಂದಗಳಲ್ಲಿ ಒಮ್ಮೆ ಶರಣ ಬಂದಂತಹವರಿಗೆ ರಕ್ಷಣೆ ಕೊಡ್ತಕ್ಕಂತಹ ನೀನು ಆಪ ನಿವಾರಕ ನೀನು ನಿನಗದೇ ಉದ್ಯೋಗ ಆಪದಲೆಕ್ಕಡಿವಿ ನಮ್ಗೆ ಯಾವ ಆಪತ್ತು ಬರುತ್ತೆ ಬಂದರೂ ಬಂದಿದ್ದು ಹಾಗೆ ಬಂದು ಹೀಗೆ ಹೊರಟು ಹೋಗುತ್ತವೆ ಅಷ್ಟೆ ನಮ್ಗೆ ಏನು ಮಾಡೋದಿಲ್ಲ ಜನುಲ ಕತ್ಯುಗ್ರ ಮಹೋದೀಪಿತ ದಾವಜ್ವಲನವೂ ಪೈಪಡಕೊಂಡಿಡವಿ ದಂಬು ಈ ಎಲ್ಲರಿಗೂ ಕೂಡ ಇಲ್ಲಿರ್ತಕ್ಕಂಥ ಗೋಪಾಲಕರಿಗೆ ಗೋವುಗಳಿಗೆ ಎಲ್ಲವೂ ಕೂಡ ಅತಿ ತೀವ್ರವಾಗಿ ಭಯಂಕರವಾಗಿ ವಿಜೃಂಭಿಸ್ತಾ ಇರತಕ್ಕಂಥ ಈ ದಾವಾಗ್ನಿ ನಮ್ಮನ್ನ ಯಾರನ್ನೂ ಬಾಧೆ ಹಿಡ್ಕೊಡ್ದು ನಮ್ಮ ಮೇಲೆ ಆವರಿಸ್ಕೊಂಡು ಅದು ಬರಕೂಡ್ದು ಆ ವಿಧವಾದಂತಹ ಒಂದು ಆಲೋಚನೆ ಮಾಡ್ಕೋತಂದೆ ನೀನು ನೀನು ಉಪಾಯಗಾರ ನಿನಗೆ ಗೊತ್ತಿಲ್ಲದೆ ಇರೋದೇ ಏನೂ ಇಲ್ಲ ದಯವಿಟ್ಟು ಯಾರಿಗೂ ಏನು ಆಪತ್ತಾಗದೇ ಇರಂಗೆ ರಕ್ಷಿಸಪ್ಪ ಆಪದ ರಕ್ಷಕ ಅಂತ ಆ ಕೃಷ್ಣ ಕೃಷ್ಣಬಲರಾಮರ್ನಿಬ್ಬರೂ ಬೇಡ್ತಾ ಇದ್ದಾರೆ అని ఘోషించు ఘోషజనులం గరుణించి జగదీశ్వరుడు గుణనంతుడన శక్తియుతుండై గహనంబు నిండిన దావ దహనంబు పానంబు చేసిన విజయగానంబు దశ దిశల నిగిడెన్ అంతన్ కృష్ణుండు గోగణ జ్ఞాతి సహితుండై మందయానంబున మందకు జనియెన్ ఇట్లు రామకేశవులు గోపాల బాల వేషంబులం గ్రీడించు సమయంబున ಅಪ್ಪ ತಂದೆ ನೀನು ಕಾಪಾಡು ಅಂತ ಘೋಷ ಜನರೆಲ್ಲ ಆ ದೀನರಾಗಿ ಘೋಷ ಇಡ್ತಾ ಇದ್ದಾರೆ ಕೇಳ್ಕೊಳ್ತಾ ಇದ್ದಾರೆ ಮೊರೆ ಇಡ್ತಾ ಇದ್ದಾರೆ ಅವರನ್ನ ಕಂಡಂತ ಜಗದೀಶ್ವರ ಇಡೀ ಜಗತ್ತನ್ನೇ ತನ್ನ ಶಾಸನದ ಅಡಿಯಲ್ಲಿ ರಕ್ಷಿಸ್ತಕ್ಕಂಥವನು ಅವನೇ ಪರಾತ್ಪರ ಅವನು ಅವನಿಗೆ ಎದುರು ಯಾರಾದರೂ ಉಂಟೆ ಜಗದೀಶ್ವರನ ಅಂತ ಕರುಣಿಂಚಿ ಕರುಣಿಸಿದ ಅನಂತ್ಡನ್ನ ಅನಂತುಂಡನ ಶಕ್ತಿಯು ಈ ಗಹನಂಬು ನಿಂಡಿನ ದಾವದಹನಂಬು ಏನು ಬರ ಬರ ಬರಬರ ಹತ್ಕೊಂಡು ಹೊಟ್ಟೋಗ್ತಾ ಇದೆ ಗಹನಂಬು ನಿಂಡಿನ ಅರಣ್ಯವೆಲ್ಲ ವ್ಯಾಪಸ್ ಬಿಡ್ತಾ ಇದೆ ಕಾಡಿಗಿಚ್ಚಿಗೆ ಬೇಗ ಜಾಸ್ತಿ ಅದರ ಏನಾದರೂ ಅದರ ಅನಲ ಸಹಾಯಕನಾದಂತ ಅನಿಲನು ಸೇರ್ಕೊಂಡ್ಬಿಟ್ಟ ಸರ ಸರ ಮೈಲಿಗಟ್ಲೆ ವ್ಯಾಪಸ್ ಬಿಡುತ್ತೆ ಆ ಗಹನಂಬು ನಿಂಡಿನ ದಾವದಹನಂಬು ಆಗ ಕಾಡೆಲ್ಲ ವ್ಯಾಪಿಸ್ತಾ ಇರ್ತಕ್ಕಂತಹ ಕಾ ಕಾಡು ಗಿಚ್ಚನ್ನು ಏನು ಮಾಡ್ದ ಪಾನಂಬೂಜೇಸಿನ ಯಜ್ಞ ಪುರುಷ ಯಜ್ಞೋವೈ ವಿಷ್ಣು ಯಜ್ಞನೇ ಅವನು ಅಗ್ನಿ ಸ್ವರೂಪನೇ ಅವನು ಅದನ್ನು ಗಟ ಘಟ ಕಟಗಟ ಅಂತ ಆ ದವಾನಲವೆಲ್ಲ ಕುಡ್ದಾಕ್ ಬಿಟ್ಟ ದಶ ದಿಶಲ ನೆಗಿಡೆ ಎಲ್ಲರೂ ವಿಜಯಗಾನ ಮಾಡ್ತಾ ಇದ್ದಾರೆ ಸ್ವಾಮಿ ತಮ್ಮನ್ನ ರಕ್ಷಿಸ್ದ ಅಂತ అంతంగి కృష్ణండు గోణ గణ జ్ఞాతి సహితుండయి మందయనంబన మంద కుంజని ఆగ ఇన్ని కాడిగీచ్చెలా ముగస్బిట్ట కాడగీచ కుడు ముగస్బిట్ట ఆ పొషణ తగొబిట అూ ఏను ఆపత్తు ఇల్ల ఆగ ఎల్ ఆనందాగి ఆడతాయిదారు కృష్ణన విజయ గీతయన్న జై జై కృష్ణ జై హరి కృష్ణ అంత గోగణ జ్ఞాతి సహితుండై గోవులు గోపాలకరు ಗೊಲ್ಲ ಬಾಲಕರು ಗೋಪಿಕಾಸ್ತ್ರೀರು ಎಲ್ಲರ ಸಮೇತನಾಗಿ ಮಂದಯಾನಂಬುನ ಮಂದಕುಂಜಿನಿಯೇ ಮಂದಹಾಸ ತುಂಬಿಕೊಂಡು ಮಂದಯಾನ ಅಂದ್ರೆ ನಿಧಾನ ಆರಾಮಾಗ ನಡ್ಕೊಂಡು ಹೋದ ನಗ ನಡ್ತಾ ಇಟ್ಲು ರಾಮಕೇಶವು ಈ ರೀತಿಯಾಗಿ ಬಲರಾಮ ಮತ್ತು ಶ್ರೀಕೃಷ್ಣರು ಗೋಪಾಲ ಬಾಲ ವೇಷಂಬುಲ ಅವರು ಧರಿಸಿರತಕ್ಕಂಥದ್ದೇನು ವೇಷ ಗೊಲ್ಲ ಬಾಲಕರು ಏನೂ ತಿಳಿದಿರತಕ್ಕಂಥ ಮುಗ್ಧ ಗೊಲ್ಲ ಬಾಲಕರು ತಾವು ಕಾಯ್ತಕ್ಕಂಥ ಹಸುಗಳು ಕರುಗಳು ಎಷ್ಟು ಸಾಧುಗಳು ಆ ರೀತಿಯಾಗಿ ಕಾಣಿಸ್ತಾ ಇದ್ದಾರೆ ಆದರೆ ಅವರು ಜಗದೀಶ್ವರರು ಅಂತಹವರು ಕ್ರೀಡಾಂಚು ಸಮಯಂಬನ ಈ ರೀತಿಯಾಗಿ ಅವಲೀಲೆಯಾಗಿ ತಮ್ಮ ಲೀಲಾವತಾರಗಳನ್ನು ಒಂದೊಂದೇ ಒಂದೊಂದೇ ತೋರಿಸ್ತಾ ಇದ್ದಾರೆ ಆ ಮಹತ್ವ ಅಸಾಧ್ಯವನ್ನು ಸಾಧ್ಯ ಮಾಡತಕ್ಕಂತಹ ಮಾಯಾ ಕೃಷ್ಣ ವೇಷಧಾರಿಯಗಳಾದಂತಹ ಎಲ್ಲರೂ ಕೂಡ ಆಟ ಆಡ್ತಾ ಇದ್ದಾರೆ ಈ ರೀತಿಯಾಗಿ ಲೀಲೆಗಳನ್ನ ತೋರಿಸ್ತಾ ಇದ್ದಾರೆ ಆ ಗೋಕುಲದಲ್ಲಿ ಒಮ್ಮೆ ಮುಂದೆ ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಗ್ರೀಷ್ಮ ಋತುವಿನ ವರ್ಣನೆ